ಹಾಯ್ ಎಲ್ರಿಗೂ ನಮಸ್ಕಾರ. ಬಾಬಿ ಅನ್ನುವಂಥ ಒಂದು ಸಿನಿಮಾ 1973ರಲ್ಲಿ ಭಾಳ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ಟಾದಂಥ ಹೆಸರು ಮಾಡಿದಂಥ ಒಂದು ಸಿನಿಮಾ ಅದು. ನಮ್ಮೂರಿನ ವೆಂಕಟೇಶ ಚಿತ್ರಮಂದಿರದಲ್ಲಿ ಆ ಸಿನಿಮಾ ಬಂದಿತ್ತು. ನನಗೆ ಆಗ 12-13 ವಯಸ್ಸಿರ್ಬೋದು. ನಮ್ಮೂರಿನಲ್ಲಿ ಟಾಕೀಸ್ನಲ್ಲಿ ಆವಾಗ ವೆಂಕಟೇಶ್ ಟಾಕೀಸ್ನಲ್ಲಿ ಆವಾಗ ಇದ್ದಿದ್ದು ಒಂದೇ ಟಾಕೀಸು. ಹೇಗೆ ಅಂತ ಹೇಳಿದ್ರೆ ಸಿನಿಮಾಕ್ಕೆ ಒಂದು ಅರ್ಧ ಗಂಟೆ ಮೊದಲು ಎಲ್ಲರೂ ಕೇಳುವಾಗೆ ಅಲ್ಲಿ ಹಾಡುಗಳನ್ನು ಹಾಕ್ತಾಯಿದ್ರು. ಅದೇನೋ ಹಾರ್ನ್ಗಳು ಇರ್ತಾಯಿತ್ತು. ಆ ಕಾಲದಲ್ಲಿ ಇದ್ದಂಥ ಇದದು ಗ್ರಾಮಫೋನು ಇದು, ಅದರಲ್ಲಿ ಹಾಡುಗಳನ್ನು ಹಾಕ್ತಾಯಿದ್ರು. ಅದು ಟಾಕೀಸು ಭಾಳ ಎತ್ತರದ ಜಾಗದಲ್ಲಿ ಇದ್ದಿದ್ದರಿಂದ ಊರಿನ ಸುತ್ತಮುತ್ತಲಿನೆಲ್ಲ ತಗ್ಗು ಪ್ರದೇಶಗಳಲ್ಲಿ ಹಾಡು ಕೇಳ್ತಾ ಇತ್ತು. ಮೈ ಶಾಯರ್ ತೋ ನಹಿ ಅಂತ ಬಾಬಿ ಸಿನಿಮಾದ ಹಾಡು. ನಾನು ಕೂಡ ಆ ಸಂದರ್ಭದಲ್ಲಿ ಸಾಕಷ್ಟು ಗುನುಗ್ತಾ ಇದ್ದಂಥ ಹಾಡದು. ಹಾಗಾಗಿ ಆ ಹಾಡಿನ ಪರಿಚಯ ನನಗೆ ಭಾಳ ಚೆನ್ನಾಗಿದೆ. ಜೊತೆಗೆ ವೆಂಕಟೇಶ್ ಟಾಕೀಸಿನ ಚಲನಚಿತ್ರಗಳನ್ನು ಪ್ರಚಾರ ಮಾಡಲಿಕ್ಕೆ ಆಗ ಒಂದು ಸಿಂಗಲ್ ಎತ್ತಿನ ಒಂದು ವಿಶಿಷ್ಟವಾದಂಥ ಒಂದು ಗಾಡಿ ಇತ್ತು. ಅದರಲ್ಲಿ ಪ್ರಚಾರ ಮಾಡುವಂಥವರು ಫಕೀರ ಅನ್ನುವಂಥ ಒಬ್ಬರು. ಅವರದ್ದೊಂದು ವಿಶಿಷ್ಟವಾದ ದನಿ ಮತ್ತು ಅವರ ಪ್ರಚಾರ ವೈಖರಿಯು ಕೂಡ ತುಂಬ ವಿಶಿಷ್ಟವಾದ ರೀತಿಯಲ್ಲಿ ಅವರು ಪ್ರಚಾರ ಮಾಡ್ತಾಯಿದ್ರು. ಆ ಕಾಲದ ಎಲ್ರಿಗೂ ಕೂಡ ಅವರು ತುಂಬ ಪರಿಚಿತ ವ್ಯಕ್ತಿ. ಈಗಲೂ ಕೂಡ ಆ ಕಾಲದ ಜನರು ಫಕೀರ್ ಅವರನ್ನು ನೆನಪು ಮಾಡ್ಕೋತಾರೆ. ಮತ್ತು ತೀರ್ಥಹಳ್ಳಿಯ ನಮ್ಮೂರಿನ ಏನಾದರೂ ಇತಿಹಾಸ ಬರೀಲಿಕ್ಕೆ ಹೊರಟಾಗ ಅಲ್ಲಿ ಬಹುಶಃ ಫಕೀರ್ ಅವರ ಹೆಸರು ಕೂಡ ಬರುತ್ತೆ. ಅದೇನೇ ಇರಲಿ, ಬಾಬಿ ಸಿನಿಮಾ ಆ ಕಾಲದಲ್ಲಿ ಭಾಳ ಹದಿಹರೆಯದವರ ಯುವಕರ ನಿದ್ದೆಗೆಡಿಸಿದಂಥ ಸಿನಿಮಾ. ಭಾರತದ ಚಲನಚಿತ್ರರಂಗದ ಶೋಮ್ಯಾನ್ ಅಂತಲೇ ಪ್ರಖ್ಯಾತರಾಗಿರ್ತಕ್ಕಂತಹ ರಾಜ್ ಕಪೂರ್ ಅವರು ತಮ್ಮ ನಿರ್ದೇಶನದ ಈ ಸಿನಿಮಾಕ್ಕೆ ತಮ್ಮ ಮಗ ರಿಷಿ ಕಪೂರ್ ಅವರನ್ನೇ ಹೀರೋ ಆಗಿ ಮಾಡ್ತಾರೆ. ಅವರ ಚೊಚ್ಚಲ ಸಿನಿಮಾ 20ರ ಹರೆಯ. ನಾಯಕಿಯಾಗಿ ಡಿಂಪಲ್ ಕಪಾಡಿಯ, 15ರ ಹದಿಹರೆಯ. ಇಬ್ಬರು ಕೂಡ ರಾತ್ರಿ ಬೆಳಗಾಗೋರೊಳಗೆ ದೊಡ್ಡ ಸ್ಟಾರ್ ಆಗ್ತಾರೆ. ಇಬ್ಬರಿಗೂ ಯಶಸ್ಸು ಸಿಗುತ್ತೆ ಈ ಸಿನಿಮಾದಲ್ಲಿ. ಮುಂದೆ ಡಿಂಪಲ್ ಕಪಾಡಿಯ ಅವರು ಮತ್ತೊಬ್ಬ ಸೂಪರ್ ಸ್ಟಾರ್, ಹಿಂದಿ ಚಲನಚಿತ್ರರಂಗದ ಸೂಪರ್ ಸ್ಟಾರ್ ರಾಜೇಶ್ ಖನ್ನಾ ಅವರನ್ನು ಮದುವೆ ಆಗ್ತಾರೆ. ರಾಜೇಶ್ ಖನ್ನಾ ಅವರಿಗೆ 31 ವರ್ಷ, ಡಿಂಪಲ್ ಕಪಾಡಿ ಅವರಿಗೆ 15-16 ವಯಸ್ಸು. ಅರ್ಧಕ್ಕರ್ಧ ಅಂತರ ನೋಡಿ. ಮುಂದೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಡಿಂಪಲ್ ಕಪಾಡಿ ಅವರು ಸಿನಿಮಾ ರಂಗದಲ್ಲಿ ಅಷ್ಟು ಅವರು ಅಭಿನಯ ಮಾಡಲ್ಲ. ಬಟ್ ರಿಷಿ ಕಪೂರ್ ಅವರಿಗೆ ತುಂಬ ಬ್ರೇಕ್ ಕೊಟ್ಟಂಥ ಸಿನಿಮಾ. ಈ ಸಿನಿಮಾದಲ್ಲಿ ಶೈಲೇಂದ್ರ ಸಿಂಗ್ ಅವರ ಹಾಡು ಮೈ ಶಾಯರ್ ತೋ ನಹಿ, ಸಂಗೀತ ಲಕ್ಷ್ಮೀಕಾಂತ್ ಪ್ಯಾರಲಾಲ್, ಇದರ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥವರು ಆನಂದ್ ಬಕ್ಷಿ. ಎಂದಿನಂತೆ ನಾನು ಈ ಹಾಡನ್ನು ನಿಮ್ಮ ಮುಂದೆ ಹೇಳುವ ಪ್ರಯತ್ನ ಮಾಡ್ತಾ ಇದ್ದೇನೆ. ನಿಮ್ಮ ಎಂದಿನ ಪ್ರೋತ್ಸಾಹ ನನಗಿರಲಿ ಅಂತ ನಿವೇದಿಸಿಕೊಳ್ಳುತ್ತಾ ಈ ಹಾಡು ನಿಮ್ಮ ಮುಂದೆ ಇದೀಗ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೈ ಶಾಯರ್ ತೋ ನಹಿ, ಶೈಲೇಂದ್ರ ಸಿಂಗ್ ಅವರು ಭಾಳ ಚೆನ್ನಾಗಿ ಹೇಳಿದ್ದಾರೆ. मैं शायर तो नहीं, मैं शायर तो नहीं, मगर ये हंसी जब से देखा मैंने मुझको शायरी आ गई. मैं शायर तो नहीं, मगर हंसी जब से देखा मैंने मुझको शायरी आ गई. मैं आशिकी
तो नहीं, मगर ये हंसी जब से देखा मैंने तुझको, मुझको आशिकी आ गई। मैं शायद तो नहीं। प्यार का नाम मैंने सुना था, मगर प्यार क्या है ये मुझको नहीं थी खबर। प्यार का नाम मैंने सुना था, मगर प्यार क्या है ये मुझको नहीं थी खबर। मैं तो उलझा रहा उलझनों की तरह, दोस्तों में रहा दुश्मनों की तरह। मैं दुश्मन तो नहीं, मैं दुश्मन तो नहीं, मगर हंसी जब से देखा मैंने तुझको, मुझको दोस्ती आ गई। मैं शायद तो नहीं। सोचता हूँ अगर मैं दुआ मांगता, हाथ अपने उठाकर मैं क्या मांगता। सोचता हूँ अगर मैं दुआ मांगता, हाथ अपने उठाकर मैं क्या मांगता। जब से तुझसे मोहब्बत मैं करने लगा, तब से जैसे इबादत में करने लगा। मैं काफिर तो नहीं, मैं काफिर तो नहीं, मगर ये हंसी जब से देखा मैंने तुझको, मुझको बंदगी आ गई। मैं शायद तो नहीं, मगर हंसी जब से देखा मैंने तुझको, मुझको शायरी आ गई। मैं शायद तो नहीं। ಧನ್ಯವಾದಗಳು ಎಲ್ರಿಗೂ, ತುಂಬ ಥ್ಯಾಂಕ್ಸ್. ವೆಂಕಟೇಶ್ ಟಾಕೀಸು, ಫಕೀರ ಎಲ್ಲ ನನಗೆ ಈ ಹಾಡಿನ ಮೂಲಕ ನೆನಪಾಗ್ತಾ ಹೋದರು. 1973ರ ಕಾಲ. ಮತ್ತೊಮ್ಮೆ ಧನ್ಯವಾದಗಳು ಎಲ್ರಿಗೂ. ಥ್ಯಾಂಕ್ ಯು.